live under the illusion of being free of risk. But actually, life is very risky, very fragile. And so, I think as long as you put the risk in the right context, it helps you get through difficult times. Number one, optimism. Yavaglu, yesht kashtidru, good entrepreneur nine node in Tandra, how hang on a son Tandra, Nale is in touch lower to Dantanga. A problem solved to Danta. Karino Solo Gotilla. Ado optimism on the hunger. Yavaglu, Andra, it's irrational. Rational Lala. Addi rational is Doro, show entrepreneur Agula. Yakantandra. Yeah, the one business save Kantandra, Yena Madakantandra, Ish to problems Ritavala, Avella problems you methodically think Madi, Rumadi, on a risk avoid Madi, Mundhobu Kantandra, Kal Mund Hijinadaila. So optimism is very important. Humbutana important. Humbutana, Vekanda, Yar Ati think Martharala, Auru Dhodin Madangila. Yakantandra. Jagatnoge, Yelano think Madi, Laris Kavad Madi, Yen on action to Kantandra, I action again impossible, Agudela. Huh? Ah, Inobriari Hedit Madu, Badra, Ash Martha Rastauro. So, Humbutana with optimism are the two most important things to be an entrepreneur. Munda, our business, Azu Yen Martha Lad, Mund Bill Madukantandra. Skills developed Kukatada. Main thing is a team. You know, Mandina hire Madlike Berbeko, Kandarbekaka. And Mandin noticed Kudle on the Igmit Nogotayuko. You know, Nalaki than a path, Ashloe than a Thanga. Amele Chlo Mandina Yar Kantarla, our Hirkondo, our hire Madi, our Mund the develop model do very important. Akanda Munda Avakasal hours through Akta, Nim through Akula, Nivesh Katapador. So, our skill. That's basic. We have optimism, we have positive attitude. Sir, so, in India, there are students who are in graduation. They are in the business start. They are in the investment or mind. They are in the confident level. One, they are in commercial. Minimum rent cutbackandra minimum 4,000 athwa 8,000 rent cutbackagirthet. Amele idakke edru bittu business madlikke yaru mund barodilla. Immediately employment easy way irthiti jobige hogibartare. Ella business igunu investment necessity aita athwa investment illadangunu business madboda. So what is your opinion on that? Alla andre kelsa thagondra ketta ante alla andre iga antirala dud debso kattina anta ig dud debso kattina andre one now of the Navala Sagaga either sour pot Kashito. Azaka and the entrepreneur and Tandra problems is there to water. Amele Mansha and a Kelobru, good entrepreneurs, Bill Gates, so Mark Zuckerberg, Aurella actually, our Yau company together, graduate again on Mudla Sagaro, dropouts Aurella. I company together, other law. But I do not recommend that to everybody. Ellargalla kelobru actually on sab sakash kalibekartada adaka avr entrepreneur abakantandra modla graduate adkudle one sun company kelsa madre one 200 people is company join aktare amele alla one 2 3 varsh kelsa maadi chulo alle contribute madidra munde you can join a company where there is 20 people mat on sab hech responsibility bartada Matto Murna Koshkal Samadi, all experience the Gondo, capability knows a build Markondo, then you can go work for a company with two people. Matal build Madi, then when you build a track record, your own confidence, your own capability, everything else, then maybe you're ready for an entrepreneur. So people, Yaru college, Azkulina, entrepreneur Akhtarla, those people have very strong convictions. Athanda Yara. ನನ್ನ ಬಂದು ಯಾರೋ ಒಬ್ಬರು ಪ್ರಶ್ನೆ ಕೇಳಿದ್ರೆ ಹೇ ನೋಡ್ರಿ ನಂಗೆ ಅದು ಚಲೋ ಐಡಿಯಾ ಅದೆ ಭಾಳ ಚಲೋ ಐಡಿಯಾ ಇದು ನಾನು ಆಂಟ್ರಪ್ರನರ್ ಆಗಲೋ ಬೇಡ ಅಂತ ಕೇಳಿದ್ರೆ ನಾನು ಏನು ಹೇಳ್ಬೇಕು ಏನು ಹೇಳೋರಿಗೆ ಏನು ಹೇಳ್ಬೇಕು ನಾನು ಅಲ್ಲ ಅಲ್ಲ ನಿಮ್ಮನ್ನ ಬಂದು ಕೇಳಿದ್ರೆ ನೀವೇನು ಉತ್ತರ ಕೊಡ್ತೀರಿ ಇಲ್ಲ ಆಗಬೇಡ ಅಂತ ಹೇಳ್ಬೇಕು ಯಾಕಂತಂದ್ರೆ
ಯಾರಿಗೆ ಎಕ್ಸ್ಟರ್ನಲ್ ವ್ಯಾಲಿಡೇಷನ್ ಬೇಕಲ್ಲ, ಇದು ನನ್ನ ಐಡಿಯಾ, ಈ ಐಡಿಯಾ ಚಲೋ ಅದನ್ನ ನೀವು ಹೇಳ್ರಿ ಅಂತಂದ್ರೆ ಅಂದ್ರೆ ಅವ್ ಕನ್ವಿನ್ಸ್ ಆಗಿಲ್ಲ ಅಂದಂಗಾತು. ಯಾರಿಗೆ ಆ ಕನ್ವಿಕ್ಷನ್ ಇರಂಗಿಲ್ಲಲ್ಲ ಅವರು ಇಂಪಾಸಿಬಲ್ ಗೆಲ್ಲಿಕ್ಕೆ. ಯಾಕಂತಂದ್ರೆ ಏನು ಐಡಿಯಾ ಇದ್ರೂ ಇಟ್ ವಿಲ್ ಆಲ್ವೇಸ್ ಟೇಕ್ ಲಾಂಗರ್, ಇಟ್ ಈಸ್ ಆಲ್ವೇಸ್ ಹಾರ್ಡರ್, ಇಟ್ ವಿಲ್ ಟೇಕ್ ಮೋರ್ ಮನಿ. ಅದು ಒಮ್ಮೆ ನೀವು ಶುರು ಮಾಡಿದ ಕೂಡಲೇ ಓನ್ಲಿ ಬ್ಯಾಡ್ ನ್ಯೂಸ್, ಗುಡ್ ನ್ಯೂಸ್ ಏನು ಇರಂಗಿಲ್ಲ. ಅದು ಫಸ್ಟ್ ಹರ್ಡ್ ಬಂದ ಕೂಡಲೇ ಮನುಷ್ಯ ಬಿಟ್ಟು ಓಡೋಗ್ಬಿಡ್ದಾನ ಅವ್ ತನಗೇ ಇಲ್ಲದೆ ಇದ್ರ. ಆದರೆ ಅವಾಗ ಅಗ್ದಿ ಕನ್ವಿನ್ಸ್ ಆಗಿ ನಾ ಮಾಡಲೇಬೇಕು ಅಂತಿದ್ರೆ ಅವಾಗ ಇಷ್ಟು ಅದು ಇದು ಫೀವರಿಷ್ನೆಸ್ ಇರ್ತದಲ್ಲ, ಅವ ಹಿ ಡಸ್ಂಟ್ ಹ್ಯಾವ್ ಎ ಚಾಯ್ಸ್, ಅವ ತೆಗಿಬೇಕಾಗ್ತದ. ಅದಕ್ಕೆ ಉದಾಹರಣೆ ಏನಂತಂದ್ರೆ ಈಗ ನೀವು ಸೈಕಲ್ ಫಸ್ಟ್ ಟೈಮ್ ಸೈಕಲ್ ಕಲ್ತಿದ್ರು ನೋಡ್ರಿ, ಈಗ ನೀವು ಸೈಕಲ್ ಕಲಿತೀರಿ ಅಂತ ತಿಳ್ಕೊಡ್ರಿ, ಅವತ್ತು ನಿಮ್ಗೆ ಸೈಕಲ್ ಬೇಕಾಗಿರ್ತದೆ. ಸಣ್ಣ ಹುಡುಗ ಅವರ ಅಪ್ಪ ಹೋಗಿ ಕೊಡಿಸ್ಕೊಂಡ್ಬರ್ತಾನೆ ಸೈಕಲ್ಲು, ಆದ್ರೆ ಸಂಜೆಗಿರ್ತದೆ. ಅದಕ್ಕೆ ಮನೆಗೆ ಏನಂತಾನಂದ್ರೆ ಇಲ್ಲಪ್ಪ ಕತ್ಲ ಇಲ್ಕತ್ತದೆ ಈಗ, ಈಗ ಸೈಕಲ್ ಕೆಲ ಹೊಡಿಬೇಡ, ನಾಳೆ ಬೆಳಿಗ್ಗೆ ಬೆಳಕು ಹಾಕೊಂಡು ನೀವು ಹೊಡಿ ಅಂತ. ಅವತ್ತು ರಾತ್ರಿ ಹುಡುಗ ಮಲ್ಕೊಂಬಲ್ಲ, ಅವ್ ಬೆಳಕು ಯಾವಾಗ ಆಯ್ತು ಅಂತ ಎಚ್ಚರ ಕೂತಿರ್ತಾನೆ. ಆ ಬೆಳಕು ಹಾಕೊಂಡೆ ಸೈಕಲ್ ಡಾಮ್ ಅದಲ್ಲ. ಆಂಟ್ರಪ್ರನರ್ಶಿಪ್ ಅಂದ್ರೆ ಹಂಗೆ, ಅಂದರೆ ಯಾರಿಗೆ ಅಷ್ಟು ಮಾಡಬೇಕು ಅಂತ ಇಚ್ಛಾ ಇರ್ತದಲ್ಲ ಒಳಗಿಂದ ಬರಬೇಕು ಅದು ಇಚ್ಛಾ. ಅದು ಇದ್ರೆ ಮಾತ್ರ ಅಂದ್ರೆ ಅದು ಇದ್ರೂ ಸಕ್ಸಸ್ಫುಲ್ ಆಗ್ತಾನೆ ಗೊತ್ತಿಲ್ಲ, ಆದ್ರೆ ಅದು ಇಲ್ಲದೆ ಇದ್ರೆ ಅವ್ನು ಫೇಲ್ ಆಗ್ತಾನೆ ಅದು ನಕ್ಕಿ. ಯಾಕಂದ್ರೆ ಏನಾಗ್ತದೆ ಫಸ್ಟ್ ಹರ್ಡಲ್ ಆದ ಕೂಡಲೇ ನಿಮ್ಗೆ ಎಲ್ಲ ವೆಲ್ ವಿಶರ್ಸ್ ಇರ್ತಾರಲ್ಲ, ವೆಲ್ ವಿಶರ್ಸ್ ಎಲ್ಲರೂ ಏನು ಮಾಡ್ತಾರೆ ಅಂತಂದ್ರೆ ಮಾಡ್ಬೇಡ ಅಂತಾರೆ. ಯಾಕಂತಂದ್ರೆ ನಾಟ್ ಬಿಕಾಸ್ ದೇ ವಾಂಟ್ ಟು ಡಿಸ್ಕರೇಜ್ ಯು ಆರ್ ದೇ ವಾಂಟ್ ಟು ಬಿ ಬ್ಯಾಕ್ ಟು ಯು, ಬಟ್ ದೇ ಲವ್ ಯು ಸೋ ಮಚ್ ಆ್ಯಂಡ್ ದೇ ಡೋಂಟ್ ವಾಂಟ್ ಟು ಸಿ ಯು ಗೆಟ್ ಹರ್ಟ್. ಯಾಕಪ್ಪ ಮಾಡ್ತಿ, ಯಾಕೆ ಈ ತ್ರಾಸನ ಬೀಳ್ತಿ ಅಂತ ಹಂಗೆ. ಆಮೇಲೆ ಏನಾಗ್ತದೆ ಅಂತಂದ್ರೆ ಫಸ್ಟ್ ಟೈಮು ಏನು ತಪ್ತದಲ್ಲ, ತಪ್ಪಿದ ಕೂಡಲೇ ಆ ಎಲ್ಲ ವೆಲ್ ವಿಶರ್ಸು ಬಂದು ಏನಂತಾರೆ ಅಂದ್ರೆ ನಾ ಹೇಳಿದ್ದೆ ನಿಂಗೆ, ನಾ ಹೇಳಿದ್ದೆ ಮಾಡ್ಬೇಡ ಅಂತ. ಸೊ ಬಟ್ ಇಟ್ಸ್ ನಾಟ್ ಬಿಕಾಸ್ ದೇ ವಾಂಟ್ ಟು ಡಿಸ್ಕರೇಜ್ ಯು, ಇಟ್ಸ್ ಜಸ್ಟ್ ಬಿಕಾಸ್ ದೇ ಲವ್ ಯು ಆ್ಯಂಡ್ ದೇ ಡೋಂಟ್ ವಾಂಟ್ ಟು ಸಿ ಯು ಗೆಟ್ ಇನ್ ಟು ಟ್ರಬಲ್. ಸೊ ದಿ ಓನ್ಲಿ ವೇ ಯು ಗೆಟ್ ಥ್ರೂ ದ್ಯಾಟ್ ಈಸ್ ಇಫ್ ಇಟ್ಸ್ ಯುವರ್ ಐಡಿಯಾ, ಯು ವಾಂಟ್ ಟು ಡೂ ಇಟ್. ಅದು ಹೇಳಿದ್ರೆ ನಾನು ಪೇನ್ ಸಫರ್ ಮಾಡ್ಲಿಕ್ಕಂತ. ಗುಡ್ ಆಂಟ್ರಪ್ರನರ್ಸ್ ಕ್ಯಾನ್ ಟೇಕ್ ಅ ಲಾಟ್ ಆಫ್ ಪೇನ್ ವಿದೌಟ್ ಕಂಪ್ಲೇನಿಂಗ್. ಯಾರು ಅದೇ ಸಣ್ಣ ಒಂದು ಸ್ವಲ್ಪ ಈ ಮೂರು ಶಿಶು ಕೂಡ ಕಂಪ್ಲೇಂಟ್ ಮಾಡ್ತಾರಲ್ಲ ಅವ್ರು ಆಂಟ್ರಪ್ರನರ್ ಆಗಿ ಇಂಪಾಸಿಬಲ್. ಯಾಕಂದ್ರೆ ಅಷ್ಟು ಸ್ಟ್ರೈನು, ಅಷ್ಟು ಸ್ಟ್ರೆಸ್ಸು, ಆ ನೋವು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅವರಿಗೆ. ಅದಕ್ಕೆ ಅದು ಆ ನೋವು ತಡ್ಕೊಂಡು ಅದೆಲ್ಲ ಮಾಡಬೇಕಂತಂದ್ರೆ ಅವರು ಅವ್ರ ಇಚ್ಛಾ ಭಯಂಕರ ಇರಬೇಕು, ವೆರಿ ಸ್ಟ್ರಾಂಗ್ ಇರಬೇಕು, ದ ಕನ್ವಿಕ್ಷನ್ ಹ್ಯಾಸ್ ಬಿ ವೆರಿ ಸ್ಟ್ರಾಂಗ್. ಸರ್, ಇದು ನಮ್ಮ ಪ್ರಾಡಕ್ಟ್ಗೆ ಚೆನ್ನಾಗಿದೆ ಅಂತ ಎಷ್ಟೋ ಜನ ಬಂದು ಇನ್ವೆಸ್ಟ್ ಮಾಡ್ತೀನಿ ಹಾಗೆ ಹೀಗೆ ಅಂತಾರೆ. ವಾಟ್ ಈಸ್ ದ ರಿಸ್ಕ್? ನಾವು ನಮ್ಮ ಇದರಲ್ಲೇ ಹಂತವಾಗಿ ಗ್ರೋ ಮಾಡೋದು ಚಲೋದು, ಅಥವಾ ಅವ್ರು ಇನ್ವೆಸ್ಟ್ ಬಂದಾಗ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಪಾರ್ಟ್ನರ್ಶಿಪ್ಪಲ್ಲಿ ಆ ಥರ ಏನಾದರೂ ಮುಂದುವರಿಯೋದ್ರಲ್ಲಿ ರಿಸ್ಕ್ ಫ್ಯಾಕ್ಟರ್, ಇಲ್ಯೂಷನ್ ಆಫ್ ರಿಸ್ಕ್? ನೀವು ಇನ್ವೆಸ್ಟರ್ ಅಂತಿದ್ರೆ ಅಗ್ದಿ ಸಿಂಪಲ್ ರೂಲ್ ಏನಂತಂದ್ರೆ ಯು ಶುಡ್ ಆಲ್ವೇಸ್ ಇನ್ವೆಸ್ಟ್ ಇನ್ ಎ ಟೀಮ್ ಬಿ ಐಡಿಯಾ. ಯು ಶುಡ್ ನೆವರ್ ಇನ್ವೆಸ್ಟ್ ಇನ್ ಎ ಐಡಿಯಾ ಬಿ ಟೀಮ್. ಸೊ ವೆನ್ ಎವರ್ ಯು ಇನ್ವೆಸ್ಟ್, ವೆನ್ ಎವರ್ ಯು ಮೆಂಟೋರ್ ಪೀಪಲ್, ಯು ಆರ್ ಪಿಕ್ಕಿಂಗ್ ಪೀಪಲ್ ಹೂ ಯು ಥಿಂಕ್ ಆರ್ ಎಕ್ಸ್ಟ್ರಾಡಿನರಿ. ಬಿಕಾಸ್ ನೀ ಏನು ಬೇಕಾದ್ರು ಬಿಸ್ನೆಸ್ ಮಾಡ್ರಿ, ನೀವು ಇವತ್ತೇನು ತಿಳ್ಕೊಂಡಿರ್ತಾರಲ್ಲ ಹಂಗಿರಂಗಿಲ್ಲ ಅದು. ಇನ್ನು ಒಂದು ವರ್ಷಕ್ಕೆ ಮತ್ತೆ ಬೇರೆನೇ ಇರ್ತದೆ, ಎರಡು ವರ್ಷಕ್ಕೆ ಮಾತ್ರಕ್ಕಿಂತ ಬೇರೆನೇ ಇರ್ತದೆ. ಯಾಕಂದ್ರೆ ಮಾರ್ಕೆಟ್ ಚೇಂಜ್ ಆಗ್ತಾವೆ, ಪ್ರೈಸಿಂಗ್ ಚೇಂಜ್ ಆಗ್ತಾವೆ, ಸಪ್ಲೈ ಚೇಂಜ್ ಆಗ್ತದೆ, ಮಟೀರಿಯಲ್ಸ್ ಚೇಂಜ್ ಆಗ್ತವೆ, ಏನೋ ಚೇಂಜ್ ಹಾಕೋತಿರ್ತೀವಿ ಯಾವಾಗಲೂ. ಆದರೆ ನಿಮ್ಮ ಗುಡ್ ಟೀಮ್ ಇತ್ತಂದ್ರೆ ಅದಕ್ಕೆಲ್ಲ ಅಡ್ಯಾಪ್ಟ್ ಮಾಡ್ಕೋತ ಹೋಗ್ತೀರಿ ನೀವು. ಸೊ ಒಳ್ಳೆ ಐಡಿಯಾ ಇಂಪಾರ್ಟೆಂಟ್ ಅಲ್ಲ, ಒಳ್ಳೆ ಟೀಮ್ ಭಯಂಕರ ಇಂಪಾರ್ಟೆಂಟು, ಒಳ್ಳೆ ಆಂಟ್ರಪ್ರನರ್ ಭಯಂಕರ ಇಂಪಾರ್ಟೆಂಟು. ಯಾಕಂತಂದ್ರೆ ಒಳ್ಳೆ ಟೀಮು, ಒಳ್ಳೆ ಆಂಟ್ರಪ್ರನರ್ ಇದ್ರೆ ಅವು ಯು ಕ್ಯಾನ್ ರಿಯಾಕ್ಟ್ ಟು ದಿ ಮಾರ್ಕೆಟ್ ಪ್ಲೇಸ್ ಆ್ಯಂಡ್ ದೆನ್ ಯು ಕ್ಯಾನ್ ಕಮ್ ಅಪ್ ವಿತ್ ರೈಟ್ ಸೊಲ್ಯೂಷನ್ಸ್. ನಾನು ನೆಕ್ಸ್ಟ್ 10 ಇಯರ್ ಪ್ಲ್ಯಾನ್ ಅದ ಹಿಂಗೆ ಹೋಗ್ತೀನಿ ಅಂತಂತಂದ್ರೆ ಹಂಗೆ ಸ್ಟ್ರೇಟ್ ಲೈನ್ ಹೋಗೋದಿಲ್ಲ. ಅದಕ್ಕೆ ಯು ಶುಡ್ ನೆವರ್ ಫಂಡ್ ಐಡಿಯಾ, ಯು ಶುಡ್ ನೆವರ್ ಫಂಡ್ ಪ್ರಾಡಕ್ಟ್ಸ್, ಯು ಶುಡ್ ಆಲ್ವೇಸ್ ಫಂಡ್ ದಿ ಆಂಟ್ರಪ್ರನರ್. ಬೆಳಗಿನ ಮಾಹಿತಿ ಪ್ರಕಾರ
ಒಬ್ಬರ ಮಾರ್ಕೆಟಿಂಗ್ ಮಾಡೋದು ಅಂದರೆ ಶಾಪ್ ನಡೆಸೋದು ಅಷ್ಟೊಂದು ಸರಿ ಅಲ್ಲ ಅಂತ ಅಂತಂತು. ಆಮೇಲೆ ಬಿಸ್ನೆಸ್ ನಮಗೆ ಇನ್ನೊಬ್ಬರು ಪಾರ್ಟ್ನರ್ಶಿಪ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಈಗಿನ ಇದನ್ನೊಳಗೆ ಜನರೇಷನ್ ಒಳಗೆ ಎಷ್ಟರ ಮಟ್ಟಕ್ಕೆ ಸರಿ ಅವರು ಯಾವ ರೀತಿ ಒಂದಾದ್ರು ಹಾಕೊಂಡು ಹೋಗ್ಬೋದು. ನಾವು ಲೇಡೀಸ್ ಇರ್ತೀವಿ, ಬಟ್ ಬಾಯ್ಸ್ ಅನ್ನು ತೊಗೊಳ್ಳಿ, ಲೇಡೀಸ್ ತಗೊಳ್ಳಿ, ಎಷ್ಟರ ಮಟ್ಟಿಗೆ ಸರಿ? ಆಮೇಲೆ ಒಬ್ಬರ ಶಾಪಿಂಗ್ ನಡೆಸೋಕ್ಕೂ ಕಷ್ಟ ಆಗುತ್ತಲ್ಲ, ಅದು ಹೆಂಗೆ ನಾವು ಮೇಂಟೆನೆನ್ಸ್ ಮಾಡಬೇಕು? ಅದೇ ಅಂದರೆ ಅದು ಅದು ಮತ್ತು ರಿಸ್ಕು. ಯಾವಾಗಲೂ ನೀವು ಇನ್ನೊಬ್ಬ ಎಂಪ್ಲಾಯಿನ ಹೈರ್ ಮಾಡ್ತೀರಿ, ಇನ್ನೊಬ್ಬ ಪಾರ್ಟ್ನರ್ ಮಾಡ್ಕೋತೀರಲ್ಲ, ಆವಾಗ ಒಟ್ಟು ಹೊಸ ಬೇಕಾದ ಮಾಡಿರಿ, ಹೊಸ ಪ್ರಾಡಕ್ಟ್ ಮಾಡಿರಿ, ಅಥವಾ ಒಂದು ಲೋನ್ ತೊಗೋರಿ, ಇನ್ನೊಬ್ಬ ಪಾರ್ಟ್ನರ್ನ ಹೈರ್ ಮಾಡಿರಿ, ಇನ್ನೊಬ್ಬ ಎಂಪ್ಲಾಯಿ ಹೈರ್ ಮಾಡಿದ್ರಿ. ನೀವೇನು ಮಾಡಿದ್ರು ಅದೊಂದು ರಿಸ್ಕ ಅದಲ್ಲ, ಯಾಕಂದ್ರೆ ಏನು ಕೆಟ್ಟರು ನಿಮ್ಮ ಬಿಸ್ನೆಸ್ ಕೆಡ್ತದೆ. ಮತ್ತೆ ಅದಕ್ಕೆ ಒಳ್ಳೆ ಪಾರ್ಟ್ನರ್ನ ಹೆಂಗೆ ಹಿಡಿಬೇಕು ಅಂತ ಅದು ನೀವು ಸ್ವಲ್ಪ ಕಲ್ಕೋಬೇಕು. ಅಂದರೆ ಅವಗೂ ಅವಾಗ ಅಥವಾ ಆಕೆಗೆ ನಿಮ್ಮಷ್ಟ ಪ್ಯಾಷನ್ ಅದನ್ನೋ ಇಲ್ಲೋ, ಅಂದ್ರೆ ಅಷ್ಟ ಹಂಗರ್ ಅದನ್ನೋ ಇಲ್ಲೋ. ಅವರು ಬಂದು ನೀವು ಎಲ್ಲ ಕಷ್ಟಪಟ್ಟು ಏನು ದುಡ್ಡಿಲ್ದ ಪಗಾರ ಇಲ್ದ ದುಡ್ದು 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 ಏನೋ ಬಿಸ್ನೆಸ್ ಮಾಡಿ ಒಂದು ಸ್ವಲ್ಪ ಏನೋ ಪ್ರಾಫಿಟ್ ಮಾಡ್ತಿರ್ತೀರಿ, ಅವ್ರು ಇನ್ನೊಬ್ರು ಬಂದು ಏ ಇಲ್ರಿ ನಮಗೆಲ್ಲ ಬರ್ತದೆ ಮಾರ್ಕೆಟಿಂಗು, ನಮ್ಗೆ ಚಲೋ ಪಗಾರ ಕೊಡ್ರಿ, ಮತ್ತು 50-50 ಪಾರ್ಟ್ನರ್ ಆಗ್ಬೋಣ ಅಂತ ಹಂಗಂತಂದ್ರೆ ಉಪಯೋಗ ಇಲ್ಲ. ಯಾಕಂತಂದ್ರೆ ಅವರು ಇದ್ದದ್ದೆಲ್ಲನೂ ಬೇಕವ್ರಿಗೆ, ಆದರೆ ನೋ ಬೇಡ ಅಂತ. ಆದರೆ ಅವರು ಏ ಇಲ್ರಿ ನಾವು ನಿಮ್ಮ ಹಂಗೆ ಸ್ವಲ್ಪ ಕಷ್ಟಪಟ್ಟು ಇದನ್ನ ಈಕ್ವಲ್ ಪಾರ್ಟ್ನರ್ ಆಗ್ತೀವಿ, ಇದನ್ನಿಬ್ರು ಕೂಡಿ ದೊಡ್ಡ ಬೆಳೆಸೋಣ, ಬೆಳೆಸಿಂದ ನಿಮಗೂ ರಗಡೆ ಬರ್ತದೆ ನನಗೂ ರಗಡೆ ಬರ್ತದೆ ಅಂತಂದ್ರೆ ಹೀಸ್ ಅ ಗುಡ್ ಪಾರ್ಟ್ನರ್ ಹಿ ಆರ್ ಶಿ. ಅದಕ್ಕೆ ಎಂಥ ಎಂಥ ಪಾರ್ಟ್ನರ್ ಒಳ್ಳೆಯದು ಅಂತ ಅದನ್ನ ಅದನ್ನ ಕಲ್ಕೊಳ್ಳಿಕ್ಕೆ ನೀವು ನಿಮ್ಮ ಉಳಿದ ಉದ್ಯಮಿ ಸಂಗತಿ ಮಾತಾಡಿ, ಮೆಂಟರ್ ಸಂಗತಿ ಮಾತಾಡಿ ಅದನ್ನ ಕಲ್ಕೋಬೇಕು ಸ್ವಲ್ಪ. ಸೊ ಥ್ಯಾಂಕ್ ಯು ವೆರಿ ಮಚ್, ವಿಶ್ ಯು ಆಲ್ ದ ಬೆಸ್ಟ್.